ಆಲ್ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಇವಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಮೊಸರು ಕೋಡ್ಬಳೆ ಮಾಡಿಕೊಡು ಅಂದ ನನ್ನ ಮಗ. ಅದಕ್ಕೆ 3 ಗ್ಲಾಸ್ ಮೊಸರು, ಒಂದು ದಪ್ಪ ತಳ ಇರೋ ಪಾತ್ರೆಗೆ 3 ಗ್ಲಾಸ್ ಮೊಸರು, ಸ್ವಲ್ಪ ಕಲ್ಲುಪ್ಪು ಹಾಕ್ತೀನಿ. ಕಲ್ಲುಪ್ಪು ಮತ್ತು 1 ಟೀ ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಆಯಿಲ್ಲು, ಮುದ್ದೆ ಕೋಲು ಇಡ್ತೀನಿ. ಮುದ್ದೆ ಕೋಲು ಇಡ್ತೀನಿ ನಾನು. ಅದು ನೀರು ಕುದಿ ಬಂದಮೇಲೆ ಸಿಮ್ಮಲ್ಲಿ ಇಟ್ಬಿಟ್ಟು 2 ಗ್ಲಾಸಷ್ಟು ಅಕ್ಕಿ ಹಿಟ್ಟು ಹಾಕ್ತೀನಿ. 3 ಗ್ಲಾಸ್ ಮೊಸರಿಗೆ 2 ಗ್ಲಾಸಷ್ಟು ಅಕ್ಕಿ ಹಿಟ್ಟು ಹಾಕಿ 20 ನಿಮಿಷ ಬೇಯಿಸಬೇಕು. 20 ಮಿನಿಟ್ಸ್ ಆದಮೇಲೆ ಸೇಮ್ ಮುದ್ದೆ ಥರನೇ ತಿರುವಿ ಒಂದು ಉಂಡೆ ಕಟ್ಟಿ ಇಟ್ಬಿಟ್ಟು ಎಣ್ಣೆಯಲ್ಲಿ ಕೋಡ್ಬಳೆ ಥರ ಮಾಡ್ಕೊಂಡು ಕರಿಯೋದು. ಕೆಲವ್ರು ಇದಕ್ಕೇನೆ ಹಿಟ್ಟು ಹಾಕೋಕೆ ಮುಂಚೆನೇ ಚಿಲ್ಲಿ ಪೇಸ್ಟ್ ಹಾಕ್ಬಿಡ್ತಾರೆ. ಆವಾಗ ಅವ್ರಿಗೆ ಚಟ್ನಿ ಮಾಡಬೇಕು ಅಂತ ಇರಲ್ಲ. ನಾನು ಚಟ್ನಿ ಮಾಡಿದ್ದೆ. ಅವನಿಗೆ ಈ ಥರ ಇಷ್ಟ ಮಾಡಿಕೊಡ್ತೀನಿ ಉದ್ದುದ್ದಕ್ಕೆ. ಅವನಿಗೆ ಕೆಮ್ಮಿತ್ತು ನನ್ನ ಮಗನಿಗೆ. ಅದಕ್ಕೆ ಕೆಮ್ಮಿಗೆ ನಾನೇ ಮನೇಲೇ ಸಿರಪ್ ಮಾಡ್ತೀನಿ. ದೊಡ್ಡ ಪತ್ರೆ ಎಲೆ ಒಂದು 4-5, ವೀಳ್ಯದೆಲೆ ತೊಟ್ಟು, ಆಮೇಲೆ ಒಂದು 5-10 ತುಳಸಿ ಎಲೆನ ಹಾಕಿ ರಸ ತೆಗೆದು ಅದಕ್ಕೆ 1 ಸ್ಪೂನಷ್ಟು ಹನಿ ಹಾಕಿ ಮಿಕ್ಸ್ ಮಾಡಿ 5 ml ಅಷ್ಟು ಕೊಡ್ತೀನಿ. 3 ಹೊತ್ತು ಅದೇ ಕೊಡೋದು. ಕೆಮ್ಮಿಗೆ ಅಂತ ನಾನೇನು ಸಿರಪ್ ತೊಗೊಳಕ್ಕೂ ಹೋಗಲ್ಲ. ಮುಂಚೆಯಿಂದನೂ ಅಷ್ಟೇ ಅವ್ನಿಗೆ ಬರೀ ಈ ಥರನೇ ಕೊಡೋದು ನಾನು. ಬೆಂಗಳೂರಲ್ಲಿ ಆಯುಷ್ ಟಿವಿದು ಆಹಾರ ಮೇಳ ಇತ್ತು. ಅಲ್ಲಿ ಹೋಗೋಣ, ಅಮ್ಮನ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅವನಿಗೆ ಕೆಮ್ಮಿತ್ತು, ಯಾಕೋ ಸುಸ್ತಾಗಿದ್ದ ಅಂತ ಹೋಗಲಿಲ್ಲ. ಶನಿವಾರ ಭಾನುವಾರ ಅಲ್ಲಿದ್ದು ಬರೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ನನ್ನ ತಮ್ಮ ಮತ್ತು ಅಮ್ಮ ಹೋಗಿದ್ರು ಆಹಾರ ಮೇಳ ಅಲ್ಲಿಗೆ. ಅವನು ವಿಡಿಯೋ ಕಳಿಸಿದ್ದ ಕ್ಲಿಪ್ಸು, ಅದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ದಾವಣಗೆರೆ ಬೆಣ್ಣೆ ದೋಸೆ ಅಂತೆ, ಬರೀ ಫುಡ್ ಕೋರ್ಟ್ಸು ತುಂಬ ಇತ್ತು. ದಾವಣಗೆರೆ ಬೆಣ್ಣೆ ದೋಸೆ ಅಂತೆ, ಪಾವ್ ಭಾಜಿ, ಅಲ್ಲಿ ಅವ್ರು ಹಾಕಿದ್ದ ಅಡ್ವರ್ಟೈಸೇ ಬೇರೆ. ನಾವು ಹೋಗೋಣ ಅಂತ ಅಂದ್ಕೊಂಡ್ವಿ ಅದಕ್ಕೆ. ಬಟ್ ಅವ್ರು ಹಾಕಿದ ಅಡ್ವರ್ಟೈಸ್ ಬಂದು ಮಾವು ಮತ್ತು ಹಲಸಿನ ಹಣ್ಣು ಮೇಳ ಅಂತ ಹಾಕಿದ್ರು. ನಾವು ನೋಡೋಣ ಹೋಗೋಣ ಅಂತ ಅಂದ್ಕೊಂಡ್ವಿ. ಮಾವು ಮತ್ತು ಹಲಸಿನ ಹಣ್ಣು ವೆರೈಟೀಸ್ ಏನಾದರೂ ಇರುತ್ತೆ ನೋಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿದ್ದಿದ್ದೇ ಬೇರೆ ಬೇರೆ ಫುಡ್ ಕೋರ್ಟ್ಸ್ ಎಲ್ಲ ಇತ್ತು. ಮಾಮೂಲಿ ಯೂಶ್ವಲಿ ಇರೋವಂಥ ಫುಡ್ಸ್ ಐಟಮ್ಸೇ ಇಲ್ಲೂ ಇತ್ತು ಅಷ್ಟೇ, ಬೇರೆ ಎಕ್ಸ್ಟ್ರಾ ಏನಿಲ್ಲ. ಫ್ಲವರ್ಸು, ಡೆಕೋರೇಷನ್, ವಾಸಲ್ಲಿಡೋವಂಥ ಫ್ಲವರ್ಸ್, ಇವು ಡೆಕೋರೇಷನ್ ಐಟಮ್ಸು ಸ್ವಲ್ಪ ಸ್ಟಾಲ್ಸ್ ಎಲ್ಲ ಕಮ್ಮಿನೇ ಇತ್ತು, ಅಷ್ಟೇನಿಲ್ಲ. ಟಾಯ್ಸು, ಟಾಯ್ಸ್ದು ಒಂದು ಸ್ಟಾಲು, ಬಟ್ಟೆಗಳು ಇಲ್ಲೆಲ್ಲ ರೇಟ್ ಜಾಸ್ತಿ. ಅವರು ಎಲ್ಲ ಸ್ಟಾಲ್ಗೆ ಪೇ ಮಾಡಿರ್ತಾರಲ್ವ, ಎಕ್ಸ್ಟ್ರಾ ಇರುತ್ತೆ ಎಲ್ಲ ಐಟಮ್ಸು ಇಲ್ಲಿ. ಆಲ್ಮೋಸ್ಟ್ ಕೆಲವೊಂದು ಕಡೆ ಹಂಗೆ ಅಲ್ವಾ ಮಾಡೋದು. ಗ್ರೌಂಡ್ ನಟ್ಸ್ದು ವೆರೈಟೀಸ್ ಆಫ್ ಬರ್ಫೀಸ್ ಇತ್ತಂತೆ. ಆಮೇಲೆ ಇದೆಲ್ಲ ಪಾನ್ಗೆ ಹಾಕೋವಂಥ ಐಟಮ್ಸು, ಪಾನ್ ಬೀಡ ಹಾಕೋವಂಥ ಐಟಮ್ಸು, ಉಪ್ಪಿನಕಾಯಿಗಳು, ಹಪ್ಪಳ, ಸಾಂಸ್ಕೃತಿಕ ಮೇಳ ಅಂತಲೂ ಏನೋ ಹಾಕಿದ್ರು. ಮೋಸ್ಟ್ಲಿ ಏನಾದರೂ ಈವ್ನಿಂಗಲ್ಲಿ ಇನ್ನೂ ಜಾಸ್ತಿ ಇರ್ಬೋದು ಅನಿಸುತ್ತೆ. ಎಷ್ಟೊಂದು ಸ್ಟಾಲ್ಸ್ ಎಲ್ಲ ಖಾಲಿ ಇತ್ತು ಅಂತ ಹೇಳ್ತಾ ಇದ್ದ. ಇವತ್ತು ಸಂಡೇಗೆ ಲಾಸ್ಟು. ಇದೆಲ್ಲ ಪೌಡರ್ಸು, ಆಯುರ್ವೇದಿಕ್ಗೆ ಕೆಲವೊಂದು ಪೌಡರ್ಸ್ ಎಲ್ಲ ಇಟ್ಟಿದ್ರು. ಆಯುರ್ವೇದಿಕ್ ಪೌಡರ್ಸ್ ಅಂತ ಎಲ್ಲ ಹೇಳ್ತಾಯಿದ್ರು. ತುಳಸಿ ಪೌಡರು, ಬೀಟ್ರೂಟ್ ಪೌಡರು,
ಅಲೋವೆರಾ ಪೌಡರು, ಭೃಂಗರಾಜ ಪೌಡ್ರು ಇದೆಲ್ಲ ಕೊಕೊನಟ್ ಆಯಿಲ್ಗೆ ಬಳಸಿ ಯೂಸ್ ಮಾಡ್ಬೋದು. ಕೆಲವೊಂದು ಕಾಯಿಲೆಗಳಿಗೆ ಇದೆಲ್ಲ ಕಷಾಯ ಥರ ಬಿಸಿನೀರಿಗೆ ಹಾಕೊಂಡು ಕುಡಿಬೋದು ಅಂತಲೂ ಹೇಳ್ತಾ ಇದ್ರು ಅವರು. ಬೀಟ್ರೂಟ್ ಪೌಡ್ರು, ಆಮ್ಲ ಪೌಡ್ರು. ಬೀಟ್ರೂಟ್ ಪೌಡ್ರನ್ನ ಅದೇನೋ ಆರ್ಥ್ರೈಟಿಸ್ ಪ್ರಾಬ್ಲಮ್ ಇರೋರು ನೀರಲ್ಲಿ ಹಾಕಿ ಕುಡಿದ್ರೆ ಒಳ್ಳೆಯದು ಅಂತ ಹೇಳ್ತಾ ಇದ್ರು. ಚಿಯಾ ಸೀಡ್ಸು, ಸಬ್ಜಾ ಸೀಡ್ಸು ಎಲ್ಲ ಇತ್ತು. ಅದೇ ಬೀಟ್ರೂಟ್ ಪೌಡ್ರದ ಬಗ್ಗೆ ಹೇಳ್ತಾ ಇದ್ದಾರೆ. ಆರ್ಥ್ರೈಟಿಸ್ ಪೀಪಲ್ಲು ಸ್ಕಿನ್ ಎಲ್ಲ ಗಂಟಾಗಿರುತ್ತೆ, ಅದಕ್ಕೆ ನೀರಿಗೆ ಹಾಕೊಂಡು ಕುಡಿದ್ರೆ ರಿಲೀಫ್ ಆಗುತ್ತೆ ಅವ್ರಿಗೆ ಬೀಟ್ರೂಟ್ ಪೌಡ್ರು ಅಂತ ಎಲ್ಲ ಹೇಳ್ತಾ ಇದ್ರು. ಇದು ದೋಸಾ ಬ್ಯಾಟರ್ಸು ಮತ್ತು ಹನಿ ಜಾಮು ಅದು. ರಸಂ ಪೇಸ್ಟು, ಈ ರಸಂ ಪೇಸ್ಟ್ನ ಬಿಸಿನೀರಿಗೆ ಹಾಕಿ ಯೂಸ್ ಮಾಡೋವಂಥದ್ದು. ಅವರೇ ಮೆಜರ್ಮೆಂಟ್ಸು ಕೊಟ್ಟಿರ್ತಾರೆ, ಮೆನ್ಷನ್ ಮಾಡಿರ್ತಾರೆ ಹಿಂದೆ, ಅದಕ್ಕೆ ನೋಡ್ಕೊಂಡು ಯೂಸ್ ಮಾಡ್ಕೋಬೋದು. ಚೆನ್ನಾಗಿತ್ತು ರಸಮ್ಮು ಅಂತ ಹೇಳ್ತಾ ಇದ್ರು. ಇದು ಹಪ್ಪಳಗಳು ಎಷ್ಟೊಂದು ವೆರೈಟೀಸ್ ಆಫ್ ಹಪ್ಪಳ ಸಿಕ್ತು. ಇದೆಲ್ಲ ಅಲ್ಲಿ ಯಾವುದಾದ್ರು ಎಕ್ಸಿಬಿಷನ್ ಸೇಲ್ಗೆ ಹೋದ್ರೆ ಇಟ್ಟಿರ್ತಾರಲ್ಲ, ಅಷ್ಟು ದೊಡ್ಡ ಹಪ್ಪಳ ಆ ಥರನೇ ಇದೆ ಇದು. ಹಪ್ಪಳಗಳೇ ಜಾಸ್ತಿ ಇತ್ತು, ವೆರೈಟೀಸ್ ನೋಡಿ ಎಷ್ಟೊಂದು ವೆರೈಟಿ ಇದೆ. ಇಯರಿಂಗ್ಸು, ಇದು ಟಾಪ್ಸು, ಏನೋ ಬೇರೆ ಬೇರೆ ಪೌಡರ್ಸ್ಗಳೇನೋ ಇತ್ತೆ ನೋಡು. ಟಾಪ್ಸು ಅಷ್ಟೇನು ವೆರೈಟೀಸ್ ಇರಲಿಲ್ಲ, ಇದ್ದಿದ್ದೆ ಸ್ವಲ್ಪ ಅಂತ ಹೇಳ್ತಾ ಇದ್ರು. ಎಲ್ಲನೂ ಇಲ್ಲೆಲ್ಲ ರೇಟ್ ಜಾಸ್ತಿ, ಏನು ತೊಗೊಳಕ್ಕಾಗಲ್ಲ, ಸುಮ್ಮನೆ ವಿಂಡೋ ಶಾಪಿಂಗ್ ಮಾಡ್ಬೋದು. ಇದು ಯುಕಲಿಪ್ಟಸ್ ಆಯಿಲು, ಕೋಲ್ಡ್ ಆದಾಗೆಲ್ಲ ಒಳ್ಳೆ ಯೂಸ್ ಆಗುತ್ತೆ ಇದು ಯುಕಲಿಪ್ಟಸ್ ಆಯಿಲು. ನಾನಂತೂ ಕೋಲ್ಡ್ ಆದಾಗ, ನೆಗಡಿ ಆದಾಗ ಒಂದೇ ಒಂದು ಡ್ರಾಪ್ ಹಂಗೆ ಸ್ಪ್ರೇ ಮಾಡ್ಕೊತೀನಿ. ಆ ಸ್ಮೆಲ್ ಆವಾಗ ಸ್ಮೆಲ್ ಮಾಡ್ತಾ ಇರೋದ್ರಿಂದ ನಮ್ಗೆ ಕೋಲ್ಡು ಕಮ್ಮಿ ಆಗುತ್ತೆ, ಬೇಗ ರಿಲೀಫ್ ಅನಿಸುತ್ತೆ ಅಷ್ಟೇ. ಇವತ್ತಿನ ವ್ಲಾಗ್ ಇಷ್ಟೇ. ಥ್ಯಾಂಕ್ಸ್ ಫಾರ್ ವಾಚಿಂಗ್.